ಶ್ರೀರಾಮ್ಲು ಅಂತ. ಹೌದು, ಎಲ್ಲಿ ಮನೆ ನಿಮ್ಮದು? ನಮ್ಮದು ದೊಡ್ಡ ಕಲ್ಸಂದ್ರ. ಹುಟ್ಟುವಾಗಲೇ ನಿಮಗೆ ಪ್ರಾಬ್ಲಮ್ ಆಗಿತ್ತಾ? ಇಲ್ಲ, ಮಧ್ಯದಲ್ಲಿ ಆಗಿರೋದು. ಓಕೆ. ಒಂದು ದಿನಕ್ಕೆ ಎಷ್ಟು ದುಡಿತೀರಣ್ಣ? ಒಂದು 100-200 ಬರುತ್ತೆ ಸರ್. ನಮ್ಮ ಹೆಸರು ಶ್ರೀರಾಮ್ ರೆಡ್ಡಿ. ನಾವು ಬ್ಲೈಂಡ್ ಅಧ್ಯಕ್ಷರ ಆಶ್ರಮ ಇದೆ ನಮ್ಮದು. 15 ಜನ ನಂಬರ್ಸ್ ಇದ್ದಾರೆ ಸರ್ ನಮ್ಮ ಹತ್ರ ಬ್ಲೈಂಡ್ಸು. ಅವ್ರ ಕೈಯಲ್ಲಿ ವಯಸ್ಸಾದವ್ರು ಇದ್ದಾರೆ, ತುಂಬ ಜನ. ಅವ್ರ ಮನೆ ಬಿಟ್ಟು ಬರೋಕ್ಕಾಗಲ್ಲ ಅಂಥವರೆಲ್ಲ ಇದ್ದಾರೆ. ಸೊ ಅಂಥವ್ರಿಗೆ ಯಾರನ್ನ ಸಹಾಯ ಮಾಡೋರು ಇದ್ದರೆ ರೇಷನ್ ಕಿಟ್ಟು ಏನೋ ನಿಮ್ಮ ಕೈಯಲ್ಲಾಗಿದ್ದು ಹಳೆ ಬಟ್ಟೆ ಯಾವುದಾದ್ರೂ ಸರ್, ಈ ಥರ ವಸ್ತುಗಳ ಯಾವುದಾದ್ರೂ ಸಹಾಯ ಮಾಡಿ, ಅವರೆಲ್ಲ ಹೆಲ್ಪ್ ಆಗುತ್ತೆ ಸರ್. ಈ ಹುಟ್ಟುವಾಗಲೇ ನೀವು ಕಣ್ ಕಾಣಲಿಲ್ವಾ? ಇಲ್ಲ, ಇವಾಗ ಮಧ್ಯದಲ್ಲಿ ಬರ್ತಾ ಡೌನ್ ಆಗಿ ಹೋಗಿದೆ. ಹೌದಾ? 8 ವರ್ಷ 9 ವರ್ಷ ಆಯ್ತು ಡೌನ್ ಆಗೋದು. ಹಾಂ. ಅದಕ್ಕೆ ಮುಂಚೆ ಸ್ವಲ್ಪ ಕಾಣಿಸ್ತಾ ಇತ್ತು. ಹೌದಾ? ಹಾಂ. ಎಷ್ಟು ಗಂಟೆವರೆಗೂ ನೀವು ಮಾಡ್ತಾನೆ ಇರ್ತೀರಾ ಇದು? ಯಾವುದಿದ? ಹಾಂ. ಇಲ್ಲ, ಏನೋ ನಮ್ಮ ಟೈಮು ಸ್ವಲ್ಪ ಹೊತ್ತು ಮಾಡ್ತೀವಿ. ಹಾಂ. ಮಾಡ್ಕೊಂಡು ಹೋಗ್ತಾರೆ. ಹೌದಾ? ನಮ್ಮ ಹೆಸರೇನವ್ರೆ? ನನ್ನ ಹೆಸರು ಜಾನ್ ಅಂತ ಹೇಳ್ಬಿಟ್ಟು ಜಾನ್ ಸರ್. ನಿಮ್ಮ ಇದನ್ನ ನಾನು ಫಿಲ್ಮ್ ಮಾಡಿ ಕೇಳ್ಕೊಳ್ತೀನಿ, ಎಲ್ಲರಿಗೂ ಕಾಂಟ್ರಿಬ್ಯೂಟ್ ಮಾಡಿ ಅಂತ ಹೇಳ್ಬಿಟ್ಟು. ನಿಮ್ಮ ಫೋನ್ ಪೇ ನಂಬರ್ ತಗೊಳ್ತೀನಿ ನಾನು. ತಗೊಳ್ಳಿ ಸರ್. ಆಯ್ತು, ತಗೊಂಡೆ.